ಆದ್ರೂ ಅದ್ಗೆ ಇದನ್ನೆಲ್ಲ ಇದ್ದಕ್ಕಿದ್ದಾಗೆ ಯಾಕೆ ಅರೇಂಜ್ ಮಾಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಮೇಡಮ್ ಅವರೇ, ಖುಷಿಯಾಗಿರೋಕೆ ಕಾರಣ ಹುಡುಕ್ಬೇಕು, ಆದ್ರೆ ಯಾಕೆ ಖುಷಿಯಾಗಿದ್ದೀವಿ ಅಂತ ಕಾರಣ ಹುಡುಕ್ಬಾರ್ದು. ನಾವಿಬ್ರು ಹೋದ್ರೆ ಅತ್ತೆ ಮಾವ ಇಬ್ರು ಖುಷಿ ಪಡ್ತಾರೆ. ಬನ್ನಿ ಹೋಗಿ ದಾಮ್ ಧೂಮ್ ಹಚ್ಬಿಟ್ಟು ಬರುಮಾ. ಬನ್ನಿ. ಯಜಮಾನ್ರು CM ಸೀಟು ತಮ್ಗೆ ಯಾವಾಗ ಬರ್ತದೆ ಅಂತ ಯೋಚನೆ ಮಾಡ್ತಾ ಇದ್ದೀರೋ? CMದು ಸೀಟು ತಮ್ಗೆ ಯಾವಾಗ ಬರ್ತದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದ್ ನಂಗೆ ಗೊತ್ತಿಲ್ವೇ? ಏನ್ ಯೋಚನೆ ಮಾಡ್ತಾ ಇದ್ಯಾ? ನಾಳೆ ದೇವಸ್ಥಾನದಲ್ಲಿ ಅಲಂಕಾರಕ್ಕೆ ಹೂ ತರ್ಬೇಕು, ನೆನ್ಪಾಯ್ತು? ಓ ನೆನ್ಪೈತೆ, ನೆನ್ಪಿದ್ರಲ್ಲಿ ಕೂತಿದ್ಯಾ? ಏಯ್ ಎದ್ ನಡಿ. ಏಯ್ ಅಪ್ಪ ಅಮ್ಮ ಅಬ್ಬ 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 ಓ ಅಬ್ಬ ಅಬ್ಬ ಅಮ್ಮ ಅಮ್ಮಮ್ಮ ಅಮ್ಮಮ್ಮ ಅಬ್ಬ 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 ಅವ್ರ ಋಣ ನಿನ್ ಮೇಲೆ ಐತೆ ಅಂತ ಹೇಳ್ತಾ ಇದ್ಯಾ? ವೆಂಕಿ, ಅತ್ತೆ ಮಾವನ್ ಋಣ ನೀನಾಗ್ಲಿ ನಾನಾಗ್ಲಿ ಅಷ್ಟೇ ಯಾಕೆ, ಅವ್ರು ಎತ್ತಿದಾರಲ್ಲ ಮಕ್ಕಳು, ಅವರು ತೀರ್ಸಕ್ಕಾಗಕ್ಕಿಲ್ಲ. ನಾವಿಬ್ರು ಮದ್ವೆ ಆಗಿ ಬಂದ್ವಲ್ಲ ಮನೆಗೆ, ಅವಾಗ ಸಂತೋಷ್ ಬಾವ ನಮ್ಮಿಬ್ರನ್ನ ಹೆಂಗೆಲ್ಲ ನಡೆಸ್ಕೊಂಡ್ರು ಅಂತ ನೆನ್ಪಾಯ್ತಾ? ಮನೆಯಲ್ಲಿ ನಾವ್ ಇಷ್ಟೆಲ್ಲ ಜನ ಇದೀವಿ, ನಮ್ಮನ್ನ ಒಂದು ಮಾತು ಕೇಳ್ಬೇಕು ಅಂತ ಅನ್ಸಿಲ್ವಾ ನಿಮಗೆ? ಆ ಟೈಮಲ್ಲಿ ಅತ್ತೆ ಮಾವನೇ ನಮ್ಮಿಬ್ರಿಗೆ ಬಲ ಆಗಿ ನಿಂತಿದ್ದು. ಈಗ ಇದನ್ನೆಲ್ಲ ಚರ್ಚೆ ಮಾಡ್ಕೊಂಡು ನಿಂತ್ಕೊಳ್ಳುವಂತ ಸಮಯ ಅಲ್ಲ. ಮದುವೆ ಆಗಿ ಜೋಡಿ ಆಚೆ ಬಾಗ್ಲತ್ರ ನಿಂತ್ಕೊಂಡಿದ್ದಾರೆ, ಒಳಗ್ ಕರ್ಕೋಬೇಕಾದ್ದು ನಮ್ ಕರ್ತವ್ಯ. ಒಂದಿನಕ್ಕೂ ಯಾಕೆ ಹಿಂಗ್ ಮಾಡಿದ್ರಿ, ಯಾಕೆ ಹೇಳ್ದೆ ಮದ್ವೆ ಆದ್ರಿ ಅಂತ ಒಂದು ಪ್ರಶ್ನೆ ಕೇಳಿಲ್ಲ. ನಿಜವಾಗ್ಲೂ ಅವರು ದೇವ್ರಂತ ಮನ್ಸಿರೋರು. ನೋಡು, ಜೀವನ ಪೂರ್ತಿ ನಾವಿಬ್ರು ಅವ್ರ ಪಾದ ಸೇವೆ ಮಾಡ್ಕೊಂಡಿದ್ರು ತಪ್ಪಾಗಕ್ಕಿಲ್ಲ. ಹೌದು, ಇವಾಗ ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ಯಾ? ಅಬ್ಬಯ್ಯ ಅಬ್ಬ ಅಮ್ಮಮ್ಮ ಅಬ್ಬಯ್ಯ ನಾಳೆ ಷಷ್ಠಿ ಪೂರ್ತಿ. ಅಬ್ಬ ಅಬ್ಬ ಓ ಓ ಅಬ್ಬ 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 ಷಷ್ಠಿ ಪೂರ್ತಿಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು, ಅವರು ಮರಿಬಾರ್ದು. ಅಬ್ಬ ವೆಂಕಿ, ಅವ್ರಿಬ್ರು ಒಂಥರ ದೇವ್ರಿದ್ದಂಗೆ. ದೇವ್ರಿಗೆ ನಾವ್ ಏನ್ ಗಿಫ್ಟ್ ಕೊಡಕ್ಕಾಯ್ತದೆ ಹೇಳು? ನಮ್ಮಿಬ್ರು ಜೀವ ಕೊಟ್ರು ಅದ್ ಕಡಿಮೆನೆ. ವೆಂಕಿ, ಅವ್ರಿಬ್ರು ನಮ್ಮಿಂದ ಏನು ಬಯಸಕ್ಕಿಲ್ಲ. ನಾನು ನೀನು ಎಲ್ರು ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ಅಂತ ಅಷ್ಟೇ ಬಯಸ್ತಾರೆ. ಅಂಥವ್ರಿಗೆ ಏನು ಅಂತ ಗಿಫ್ಟ್ ಕೊಡಕ್ಕಾಯ್ತದೆ? ಇವಾಗೇನು, ನೀನು ಅತ್ತೆ ಮಾವಂಗೆ ಷಷ್ಠಿ ಪೂರ್ತಿಗೆ ಗಿಫ್ಟ್ ಕೊಡ್ಬೇಕು ಅಷ್ಟೇ ತಾನೇ? ಈಗ ಮಾವನ ಹುಡ್ದಬ್ಬದ ಜೊತೆಗೆ ಷಷ್ಠಿ ಪೂರ್ತಿನೂ ಐತೆ ಅಂದ್ರೆ ಏನ್ ಗಿಫ್ಟ್ ಕೊಡ್ಬೋದು? ಹಾ, ಒಂದ್ ಸೂಪರ್ ಆಗಿರೋದು ಗಿಫ್ಟ್ ಕೊಡಿಸ್ತೀನಿ, ಬಾ. ಲಕ್ಷ್ಮೀ